ನೇನು ಚಪ್ಪೇದಿ ಮತ್ತೆ ಏಯ್ ಎಲ್ರಿಗೂ ಹೇಳ್ತಾ ಇದ್ದೀನಿ, ಕಷ್ಟನೋ ಸುಖನೋ ನಿಮ್ಮ ಅಪ್ಪ ಅಮ್ಮನ ಮನೇಲಿ ಇಟ್ಕೋಬೇಕು. ಯಾರಾದ್ರೂ ತಂದೆ ತಾಯಿ ಮೇಲೆ ಕೈ ಮಾಡಿದ್ರೆ ಒದ್ದೊಳಕ್ ಹಾಕ್ಸ್ಬಿಡ್ತೀನಿ ಹೇಳ್ತಾ ಇದ್ದೀನಿ, ಒದ್ದೊಳಕ್ ಹಾಕ್ಬಿಡ್ತೀನಿ. ಅಜ್ಜೆ ನಿಮ್ ಮಕ್ಕಳು ಯಾರಾದ್ರೂ ನಿಮ್ ಮೇಲೆ ಕೈ ಮಾಡ್ಕೊಂಡ್ರೆ ಫೋನ್ ಮಾಡಿ, ಒದ್ದ ನಾಲ್ಕು ದಿನ ಒಳಗ್ ಕೂರಿಸ್ತೀನಿ ಬುದ್ಧಿ ಬರುತ್ತಾಗ. ಈ ವಿಚಾರದಲ್ಲಿ ಮುಲಾಜ್ ನೋಡಲ್ಲ, ನೀವು ನಾ ತೊಂಬಡೇನ ನೀನು ಹಿಡಿಸಲ್ಲ. ಅಜ್ಜೆ ಇವ್ಡು ಏಮ್ಲ మీ కొడుకేమన్నా తిడితే ఇగో ఎమ్మెల్యేకి ఫోన్ చేస్తాను అను. తిరిగా లోపలి కేపించి నీకు నువ్వు ఏడకూడదు నా బిడ్డప్ప అని. ఏమ్మా ఏనిల్రో నోడి, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ರೋ. ತಂದೆ ತಾಯಿ ಇಲ್ದೇ ಇರೋ ಹುಡುಗರಿಗೆ ನಮಗೆ ಗೊತ್ತೋ ವ್ಯಾಲ್ಯೂ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಅವ್ರಿಗೆ ಒಳ್ಳೆ ಊಟ ಇಡಿ, ಹೆಂಡತಿ ಬಂದರು ಅಂತ ಮನಸ್ಸು ಚೇಂಜ್ ಮಾಡ್ಕೋಬೇಡಿ. ನಿಮ್ಮಮ್ಮ ಇಷ್ಟು ದೂರ ಬೆಳೆಸಿದ್ದಕ್ಕೆ ನೀನು ಇಷ್ಟು ದೂರ ಬಂದಿದ್ದು. ನಿಮ್ಮ ಅಪ್ಪ ಅಮ್ಮ ಮೇಲೆ ಕೈ ಮಾಡ್ಕೋಬೇಡಿ, ಅವ್ರು ಗಟ್ಟಿಯಾಗಿದ್ದಷ್ಟು ದಿನ ಸಾಕಿ, ಒಳ್ಳೇದಾಗಲಿ. ನಾನು ನಿಮ್ಮ ಪರವಾಗಿರ್ತೀನಿ, ಎಲ್ಲರೂ ಒಂದಾಗಿರೋಣ, ಆ ದ್ವೇಷ ಸಾಧಿಸೋದು ಬೇಡ. ನಿಮಗೇನಾದರೂ ಕಷ್ಟ ಬಂದರೆ ಬನ್ನಿ ನನ್ನ ಹತ್ರಕ್ಕೆ, ಪರಿಹಾರ ಮಾಡ್ತೀನಿ, ಒಂದು ಹೊಸ ಸಮಾಜ ನಿರ್ಮಾಣ ಮಾಡೋಣ. ಹಳೆ ಶಾಸಕರು ಮಾಡಿರೋ ತಪ್ಪುಗಳು ನಾವು ಮಾಡೋದು ಬೇಡ ಕಂಡ್ರು. ನೀವು ನಂಬಲ್ಲ, ಲಾಸ್ಟ್ ಟೈಮು ಎಲೆಕ್ಷನ್ ನಿಂತ್ಕೊಂಡ್ವಲ್ಲ 5 ವರ್ಷದಿಂದ, ಆ ಮೇಜರ್ ನೀವು ನಂಬಲ್ಲ. ಒಂದು ಎಕ್ಸಾಂಪಲ್ ಹೇಳ್ತೀನಿ ಕೇಳೋಣ. ನಾನು 5 ವರ್ಷದಿಂದ ಯಾರನ್ನೋ ಗೆಲ್ಲಿಸ್ಬೇಕು ಅಂತ ಕ್ಯಾನ್ವಾಸ್ ಮಾಡಿದೆ, ಇನ್ನೊಬ್ಬರ ವಿರುದ್ಧ ಹೋದೆ, ಅವರಿಬ್ಬರು ಫ್ರೆಂಡ್ಸ್ ಆಗೋದ್ರು, ನಾನು ಮಾತ್ರ ಕೋರ್ಟ್ಗೆ ಅಲ್ದು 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 ಸುಸ್ತಾಗೋದೆ. ಅದಕ್ಕೆ ನಾನು ಆ ಮನೆಯಲ್ಲಿ ಹುಟ್ಟಿದ್ರೆ ಇನ್ನ ದೊಡ್ಡ ಲೆವೆಲ್ ಅಲ್ಲಿ ಇರ್ತಿದ್ದೆ. ಏನೇ ಬಿಡಿ, ಏನಣ್ಣ ಬಸ್ ಬಂದಿದೆ ಖುಷಿನಾ? ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಕಾಂಗ್ರೆಸ್ ಪಾರ್ಟಿಗೆ, ಸಿದ್ದರಾಮಯ್ಯ ಸಾಹೇಬ್ರಿಗೆ, ಡಿ ಕೆ ಶಿ ಸಾಹೇಬ್ರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ. ಇಲ್ಲ ಇಲ್ಲ ಇಲ್ಲ, ಒಂದ್ ನಿಮಿಷ ಇರೋಣ ಇರೋಣ, ಒಂದ್ ನಿಮಿಷ ಇರೋಣ. ನೋಡಿ ಇವೆಲ್ಲ ನಮಗ್ ಬದಲಾಗಬೇಕು. ನಾನು ಎಮ್ ಎಲ್ ಎ ಆಗಿದ್ದೀನಿ ಅಂತ ಈಗ ದರ್ಪ ತೋರಿಸಿದ್ರೆ ನೀವು 4.75 ವರ್ಷ ಆದ್ಮೇಲೆ ನಿಮ್ಮ ಬುದ್ಧಿ ತೋರಿಸ್ತೀರಾ? ನೀವು ನಾನು ಎಲೆಕ್ಷನ್ ಮುಂಚೆ ಹೇಗಿದ್ನೋ ಈಗಲೂ ಹಾಗೆ ಇರ್ತೀನಿ, ನಾನು ಬದಲಾಗಲ್ಲ. ನಿಮ್ಮ ಆಶೀರ್ವಾದ ಬೇಕು. ಪಯದ್ನೆಮ್ಮ ಎದ ಬೋಂಚೆ ರಾರ ಅನ್ಕೂಲೆ ನೀವು ಒದ್ನೆಮ್ಮ. ಜೈ ಕಾಂಗ್ರೆಸ್.